ಬನ್ನಿ ಇವತ್ತು ನಾವು ಹೊಸ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಮಲೆನಾಡು ಕಡೆಯಿಂದ. ಇದಕ್ಕೆ ಏನೇನು ಬೇಕು ಇಲ್ಲೆಲ್ಲ ಆಂಟಿ ಇಟ್ಟಿದ್ದಾರೆ, ರೆಡಿ ಮಾಡ್ಕೊಂಡಿದ್ದಾರೆ. ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಹೆಚ್ಚಿ ಇಟ್ಕೊಂಡಿದ್ವಿ. ಕರಿಬೇವಿನ ಸೊಪ್ಪು ನಮಗೆ ಎಷ್ಟು ಖಾರ ಬೇಕು, ಮಕ್ಕಳು ತಿನ್ನಬೇಕಾದ್ರೆ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿನೇ ಹಾಕ್ಕೊಳ್ಳಿ. ಮೇನ್ ಇದಕ್ಕೆ ಹೇಳಬೇಕಂದ್ರೆ ಬೆಳ್ಳುಳ್ಳಿ ಬೇಕು, ಜೀರಿಗೆ, ಓಮಿಕಾಳು ಅಂತೆಲ್ಲ, ಅಜ್ವಾನು, ಇದಕ್ಕೆ ಫ್ರೆಶ್ ಕೊಬ್ಬರಿ ತುರಿಬೇಕು. ಈ ಥರ ಸಣ್ಣಗೆ ಆಂಟಿ ತುರ್ಕೊಂಡಿದ್ದಾರೆ. ಇದಕ್ಕೆ ಆಂಟಿ ಇಲ್ಲಿ ಅಕ್ಕಿ ಹಿಟ್ಟು ಇದೇನೋ ರೆಡಿ ಮಾಡಿದ್ದಾರೆ. ಇದು ಆಂಟಿ ಹೇಳ್ತಾರೆ ಕೇಳಿ. ಅಕ್ಕಿ ಹುರ್ಕೋಬೇಕು. ಹಾಂ ರೀ. ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಆಮೇಲೆ ಮತ್ತು ಓಂಕಾಳು, ಆಮೇಲೆ ಜೀರಿಗೆ, ಆಮೇಲೆ ಇದು ಧನಿಯಾ. ಆಂಟಿರಿ ಇದಕ್ಕೆ ಮತ್ತೆ ಈಗ ಇವೆಲ್ಲ ಮಿಕ್ಸರ್ಗೆ ಹಾಕೋಬೇಕಂದ್ರೆ ಇದೆಲ್ಲ ಹಾಂ ಇದನ್ನ ಮಿಕ್ಸರ್ಗೆ ಹಾಕೋಣ ಸರ್. ಮಿಕ್ಸರ್ಗೆ ಹಾಕೊಂಡ್ರೆ ನಾವು ಕೊಬ್ಬರಿ ಚಟ್ನಿ ಮಾಡ್ತೀವಲ್ಲ, ಕಾಯಿ ಚಟ್ನಿ ಆ ಥರ ಮಾಡ್ಕೋಬೇಕು. ಭಾಳ ನೀರು ಹಾಕಬಾರ್ದು ಸರ್. ಈಗ ಮಿಕ್ಸರ್ಗೆ ಹಾಕೋಬೇಕು. ನಾವು ಮಿಕ್ಸರ್ಗೆ ಹಾಕ್ತಾ ಇದ್ದೀವಿ ಎಲ್ಲ ಒಟ್ಟಿಗೆ. ಇದಕ್ಕೆ ನಾವು ಮಿಕ್ಸರ್ಗೆ ಹಾಕಬೇಕಾದಾಗೇ ಉಪ್ಪು ಹಾಕ್ಕೋಬೇಕು. ನಮ್ಗೆ ಎಷ್ಟು ರುಚಿಗೆ ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನೀರು ಹಾಕ್ಕೋಬೇಕು ಸ್ವಲ್ಪ. ಹಾಕ್ಕೊಂಡು ಈಗ ನುಣ್ಣಗೆ ಕಾಯಿ ಚಟ್ನಿ ಥರ ರುಬ್ಕೊಳ್ಳಿ. ಇದು ರುಬ್ಕೋಬೇಕಾದ್ರೆ ಜಾಸ್ತಿ ನೀರು ಹಾಕಬೇಡ್ದಂತೆ, ಯಾಕಂದರೆ ಅದು ಗಟ್ಟಿ ಬರಲ್ಲಂತೆ. ಅದಕ್ಕೆ ಮತ್ತೆ ನೋಡಿ ಈ ಥರ ನುಣ್ಣಗೆ ರುಬ್ಕೋಬೇಕು. ನೀರು ಜಾಸ್ತಿ ಹಾಕಬಾರ್ದು, ಯಾಕಂದರೆ ಇದು ನಾವು ಮತ್ತೆ ಅದು ಹಿಟ್ಟು ಮೇಲೆ ಕಲಸ ಮೇಲೆ ನೀರು ಬೇಕಾದರೆ ಹಾಕ್ಕೋಬೇಕು. ನೋಡಿ ಇಲ್ಲಿ ಎಲ್ಲ ಆಂಟಿ ಈ ಥರ ಮರ ಇಲ್ಲಿ ಬುಟ್ಟಿ ಇಟ್ಟಿದ್ದಾರೆ. ಇದು ಮಲೆನಾಡು ಕಡೆ ತಂದಿದ್ದು. ಆಂಟಿ ಈ ಥರ ಡಿಸೈನ್ ಮಾಡಿಸಿದ್ದಾರೆ ಮನೆಯಲ್ಲಿ. ನಾವು ಮಲೆನಾಡಿನವರು ಇದು ಮನೇಲಿ ಕಾಯಿದ್ರೆ ಅವರು ಮಾಡಿಡ್ತಾರೆ. ಮಕ್ಕಳಿಗೆ ಪಿಕ್ನಿಕ್ ಹೋಗಬೇಕಾದ್ರೆ ಇದು, ಆಮೇಲೆ ಈಗ ಮಳೆ ಬರುತ್ತಲ್ಲ ಚಳಿಗಾಲದಲ್ಲಿ, ಇದು ತುಂಬಾ ಅವ್ರು ತಿಂತಾರೆ. ಹೆಂಗೆ ಚಕ್ಲಿ ಕೋರ್ಬಳೆ ಮಾಡ್ತಾರಲ್ಲ ಆ ಥರನೇ ಇದೊಂದು ರೆಸಿಪಿ. ಇದಕ್ಕೆ ಕೆಲವೊಬ್ಬರು ಕೊಬ್ಬರಿ ಕಡ್ಡಿ ಅಂತಾರೆ, ಆಮೇಲೆ ಲಡಿಕಿನೂ ಅಂತಾರೆ. ಈಗ ಮಾಡ್ತಾರೆ ನೋಡಿ, ಆಂಟಿ ನಾದ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಈಗ ಇಲ್ಲಿ ನೋಡಿ ಸ್ವಲ್ಪ ನೀರು ಹಾಕಿ ಈ ಥರ ಅಷ್ಟ ಗಟ್ಟಿಯಾಗಿನೂ ಕಲಿಸ್ಕೋಬಾರ್ದು, ಅಷ್ಟು ಅಳಸೂ ಇಲ್ಲ. ಇದು ನೆನೆಗೆ ಬಿಡಬೇಕಂದ್ರೆ ಸ್ವಲ್ಪ ಹೊತ್ತು ಇಲ್ಲ. ಹಾಂ, ಹಾಗೆಯೇ ಇಲ್ಲಿ ನಾವು ಬಾಣಲಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ. ಈಗ ನೋಡಿ ಆಂಟಿ ನಾದ್ತಾ ಇದ್ದಾರೆ. ನೋಡಿ ಈ ಥರ ಮಾಡಬೇಕು. ನೋಡಿ ಇಲ್ಲಿ ಆಂಟಿ ಮಾಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಉಂಡೆ ಥರ ತಗೊಂಡು ಮಕ್ಕಳಿಗೆ ಈಗ ಮಳೆ ಬರ್ತಾ ಇರ್ತೈತಲ್ಲ, ಅವಾಗೆ ಇದು ಸಾಯಂಕಾಲ ಕೋರ್ಬಳೆ ಚಕ್ಲಿ ಯಾವ ಥರ ತಿಂತಾರಲ್ಲ ಆ ಥರನೂ ಕೂಡ ನಾವು ಮಕ್ಕಳಿಗೆ ಕೊಡ್ಬೋದು. ನೋಡಿಲಿ ಆಂಟಿಯರು ಮಕ್ಕಳಿಗೆ ABCD ಈ ಥರ ಮಾಡಿನೂ ಕೂಡ ಕೊಟ್ಟರೆ ಮಕ್ಕಳು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂಥೇಳಿ ಆಂಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿವಿ. ಈಗ ನೋಡಿ ಈ ಥರ ಮಾಡ್ತಿದ್ದಾರೆ ಆಂಟಿ. ಈಗ ನಾವು ಎಣ್ಣೆ ಒಳಗೆ ಹಾಕೋಣ ಒಂದೊಂದಾಗಿ. ನೋಡಿ ಆಂಟಿ ಇಲ್ಲಿ ಮಾಡಿಟ್ಟಿದ್ದಾರೆ. ಮನೆಯಲ್ಲಿ ಮಣೆ ಇದ್ದರೆ ಮಣೆ ಮೇಲೇನೂ ಮಾಡ್ಬೋದು. ಮನೆಯಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಕೂಡಿ
ಈವ್ನಿಂಗ್ ಬೇಗನೆ ಆಗಿಬಿಡುತ್ತೆ ಎಲ್ಲರೂ ಸೇರಿದರೆ. ಇಲ್ಲಿ ಎಲ್ಲರೂ ಮಾಡ್ತಾಯಿದ್ವಿ ನೋಡಿ. ನಾನು ಕೂಡ ಸ್ವಲ್ಪ ಮಾಡಿದ್ದೆ, ಆಂಟಿ ತನು ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ವಿ. ಆಂಟಿ ಕರಿಯೋಣವ್ರಿ ಎಣ್ಣೆ ಕಾಯ್ದೈತ್ರಿ. ಈಗ ಎಣ್ಣೆ ಕರಿತಾ ಇದೆ. ಇವು ಸ್ವಲ್ಪ ಕೆಂಪಗಾಗಂಗೆ ಕರಿಬೇಕು, ಗರಿ ಗರಿಯಾಗಿ. ಸಿಮ್ಮಲ್ಲಿಟ್ಟು ಮಾಡಬೇಕು. ಸ್ಟೋವ್ ಸ್ಲಿಮ್ಮಲ್ಲಿಟ್ಟು ಮಾಡಬೇಕು. ಯಾಕಂದ್ರೆ ಕೊಬ್ಬರಿ ಎಲ್ಲ ಹಸಿ ಇರ್ತೈತಲ್ಲ, ಹ್ಞೂ ರೀ ಆಂಟಿ, ಅದು ಬೇಯಬೇಕು ನಿಧಾನಕ್ಕೆ. ಹಸಿ ಕೊಬ್ಬರಿ ಇರ್ತೈತಲ್ಲ, ಅದಕ್ಕೆ ಅದನ್ನ ನಾವು ಸಿಮ್ಮಾಗಿಟ್ಟು ಸ್ವಲ್ಪ ಜೋರು ಮಾಡೋದು, ಸ್ವಲ್ಪ ಸಿಮ್ ಮಾಡೋದು ನಮಗೆ. ಸರಿ. ಅಂದರೆ ಮಕ್ಕಳಿಗೆ ರಜಾ ಅಂಥೇಳಿ ಆಂಟಿ ಈಗ ಮನೆಯಲ್ಲಿ ಮಾಡ್ತಾಯಿದ್ದಾರೆ ಎಲ್ಲರಿಗೆ ತಿನ್ನೋಕ್ಕೆ. ನೋಡಿ ಆಂಟಿ ಈಗ ಎಣ್ಣೆಲೆ ಫ್ರೈ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ಅದು ಕರೆದಾದ್ಮೇಲೆ ಈ ಥರ ಆಗಿದೆ ನೋಡಿ. ಇಷ್ಟು ಇದಕ್ಕೆ ಏನ್ರಿ ಆಂಟಿ, ಕೊಬ್ಬರಿ ಕಡ್ಡಿ ನಡಿಕಿನೂ ಅಂತಾರೆ, ಕೊಬ್ಬರಿ ಕಡ್ಡಿನೂ ಅಂತಾರೆ ನೋಡಿ. ಈ ಥರ ಬಂದಿದೆ ಮಲೆನಾಡು ಸೈಡು. ಇದು ಹಿಟ್ಟು ಹಾಗೆ ಇಟ್ಟು ಆಂಟಿ ನಾವು ನಿಂತ್ಕೊಂಡಿದ್ವಿ. ಆಂಟಿ ಹೆಸರು ಉಮಾ. ಅದಕ್ಕೆ ತನು ಏನು ಮಾಡಿದ್ದಾಳೆ ಅಜ್ಜಿ ಹೆಸರು. ನಾನು ಮಾಡ್ತೀನಿ ಅಂತ ಆವಾಗಲಿಂದ ಬರ್ತಾಯಿದ್ಲು. ಈಗ ಸ್ಕೂಲ್ ರಜೆ ಇದ್ದಿದ್ದಕ್ಕೆ ನಾವು ಆ ಥರ ಮಾಡಿದರೆ ಅವಳು ನೋಡಿ ಅಜ್ಜಿ ಹೆಸರು ಹೆಂಗೆ ಬರೆದಿದ್ದಾಳೆ. ತನು ಈಗ ಸಾಕಮ್ಮ ಹಂಗೆ ಈಗ ಉದ್ದಕ್ಕೆ ಮಾಡಿಬಿಡು. ಅವಳಿಗೆ ತುಂಬ ಇಂಟ್ರೆಸ್ಟು ಕಿಚನಲ್ಲಿ ಮಾಡೋಕ್ಕೆ. ಹೆಂಗೆ ಮಾಡಿದಾಳೆ ನೋಡಿ ನಮ್ಮ ಜೊತೆ ಕೂಡಿ. ಆಂಟಿ ಇದು ನನಗೆ ಆಂಟಿ ಯಾವಾಗಲೂ ನನಗೆ ಇದು ಕೊಡ್ತಾಯಿದ್ರು. ಈಗ ಊರ ಕಡೆಯಿಂದ ತಂದರೆ ನನಗಿದು ಬರ್ತಾ ಇರಲಿಲ್ಲ. ಅದಕ್ಕೆ ಆಂಟಿ ಇವಾಗ ಮಾಡ್ತಾಯಿದ್ರು, ನಾ ಹೇಳ್ಕೊಡಿ ಅಂದೆ. ಥ್ಯಾಂಕ್ಸ್ ಆಂಟಿ ಹೇಳ್ಕೊಟ್ಟಿದ್ದಕ್ಕೆ. ಸರಿ. ಇವು ನೋಡಿ ನಾವು ಅವಾಗೇ ಮಾಡಿದ್ವಲ್ಲ, ಇಷ್ಟ ಆಯಿತು ನೋಡಿ. ಇವು ತುಂಬಾ ಜಾಸ್ತಿ ಆಗ್ತಾವೆ ನೋಡಿ. ನೋಡಿ, ನಾನು ಒಂದು ಸಲ ಮನೇಲಿ ಟ್ರೈ ಮಾಡ್ತೀನಿ. ಈಗ ಆಂಟಿ ನನಗೆ ಹೇಳ್ಕೊಟ್ರಲ್ಲ, ನೀವು ಕೂಡ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಹಾಕಿ ಯಾವ ಥರ ಬಂದಿದೆ ಅಂತ ಹೇಳಿ. ನೋಡಿ ಇಲ್ಲಿ ಮಾಡಿದ್ರು ಆಂಟಿ. ಇಲ್ಲಿದೆ ನೋಡಿ, ಈ ಥರ ಆಗಿದೆ. ನಾನು ಒಂದು ತಿಂದು ಹೇಳ್ತೀನಿ ನಿಮಗೆ ಟೇಸ್ಟ್. ಖಾರ ಮತ್ತು ಉಪ್ಪು ಎಲ್ಲ ಅದಕ್ಕೆ ಏನೇನು ರುಚಿಗೆ ಬೇಕು ಎಲ್ಲ ಕರೆಕ್ಟಾಗಿದೆ. ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಬಂದಿದೆ. ಮಕ್ಕಳು ಅವಾಗಿಂದ ಮಾಡ್ತಾನೆ ಇದ್ದೀವಿ, ಹಾಗೆ ತಿಂತಾನೆ ಇದ್ದಾರೆ. ತಂದು ಖಾಲಿ ಮಾಡಿದ್ದೀನಿ ಏನು ತಿಂದು. ಕುಮ್ಮು ನೀನು ತಿಂತಾ ಇದೆಯಾ? ಬಾಯ್ ಫ್ರೆಂಡ್ಸ್.